ನಮ್ಮ ವಂಶಸ್ಥರಿಗೆಲ್ಲ ಈ ದೇವಸ್ಥಾನನೇ ಒಂದು ಪ್ರಪಂಚ. ಆ ಶಿವನ ಸೇವೆ ನಮ್ಮ ಹಕ್ಕು. ಯಾರೋ ಅಯೋಗ್ಯರು ಅಪಾತ್ರರು ಅದನ್ನ ಕಿತ್ಕೊಳಕ್ ನೋಡಿದ್ರೆ ನಾನದಕ್ಕೆ ಅವಕಾಶ ಕೊಡಲ್ಲಮ್ಮ. ಬಸವಣ್ಣ, ಈ ಮನೆ ಮಗನಾಗಿ ಹುಟ್ಟಿ ನಮ್ಮ ವಂಶನ ಅಷ್ಟೇ ಯಾಕೆ ಪರಂಪರೆನೇ ಕಾಪಾಡ್ಬಿಟ್ಟೆ. ಪಿತೃಗಳಿಗೆ ಪ್ರತಿ ವರ್ಷ ಪಿಂಡ ಪ್ರದಾನ ಮಾಡೋದ್ರಿಂದ ಅವರಿಗೆ ಮೋಕ್ಷ ಸಿಗುತ್ತೆ ಅಂತ ಹೇಳ್ತಾರೆ. ಇಲ್ಲ, ಇವತ್ತು ನೀನು ಆ ಶಿವನ ಸೇವೆಗೆ ಹೆಗಲ್ ಕೊಟ್ಟಿಯಲ್ಲ, ಈಗ ಆ ಆತ್ಮಗಳಿಗೆಲ್ಲ ನಿಜವಾದ ಶಾಂತಿ ಸಿಕ್ತಪ್ಪ. ನಿಮ್ಮಪ್ಪ ಪರಮೇಶ್ವರ ನಿನಗೊಂದು ಸ್ಥಿರವಾದ ವಿಳಾಸ ಇಲ್ಲ ಅಂತಿದ್ದ, ಆದ್ರೆ ಈಗ ಆ ಭಗವಂತನ ಸಾನ್ನಿಧ್ಯವೇ ನಿನಗೆ ನಿರಂತರವಾದ ವಿಳಾಸ. ಆ ಶಿವನಿಗೆ ಇಲ್ಲಿವರೆಗೂ ಒಬ್ಬ ಬಸವ ಇದ್ದ, ಇನ್ ಮುಂದೆ ಇಬ್ಬರು ಬಸವಣ್ಣವರು. ಇಬ್ಬರು ಬಸವಣ್ಣ ಬಸವಣ್ಣ ಬಸವಣ್ಣ. ಸರಳ ವಿರಳ ನೀನು, ಅದಕ್ಕೆ ಮರುಳ ನಾನು. ನೂರಾರು ಜನುಮ ನಾನು ನಿನ್ನೋನು. ಮೇರಳ ಹಿಡಿದೆ ನೀನು, ಮೇರಳ ಕೊಡುವೆ ನಾನು. ಸರಳ ವಿರಳ ನೀನು, ಅದಕ್ಕೆ ಮರುಳ ನಾನು. ಸಾವಿರ ಸಂಭ್ರಮ ಒಂದಾಗಿ ಬಂದ ಹಾಗೆ, ನಿನಗಾಗಿ ನನ್ನ ಉಸಿರಾಟ, ನಿಂದೆ ನನ್ನ ಪ್ರತಿ ನೋಟ, ಇಷ್ಟೇ ನನ್ನ ಪರಿಪಾಠ, ಪ್ರೀತಿಯ ಪಟ. ಕೈಯಾದ ಮಳೆಯ ಕಾಂತ ನೋಡಿ ಬಲಧಾವಂತ ಬಂದೆ, ನೀ ನನಗಂತ ನಿಂಗೆ ಸ್ವಾಗತ. ಭಾಷೆಯು ಮೋಗವೇ ಈ ಪ್ರೀತಿ ಮೂಡುವಾಗ, ಪ್ರೀತಿಯು ಮಾಡುವಾಗ ಸಹವಾಸ ಶುರುವಾಗೋಯ್ತು, ಪ್ರೀತಿ ರುಜುವಾಗೋಯ್ತು, ಕಾಲ ಬದಲಾಗೋಯ್ತು, ಏನೋ ಆಯಿತು. ನನಗೂನು ಶುರುವಾಗೋಯ್ತು, ನಿಂದೆ ಕನಸಾಗೋಯ್ತು, ಎಲ್ಲ ನಿಜವಾಗೋಯ್ತು, ಹೃದಯ ಹಾಡಿತು. ಸರಳ ವಿರಳ ನೀನು, ಅದಕ್ಕೆ ಮರುಳ ನಾನು. ನಾವೇನೇನೋ ಅಂದ್ಕೊಂಡ್ವಿ, ಏನೇನೋ ಉಪಾಯ ಮಾಡಿದ್ವಿ, ಎಲ್ಲ ಬುಡುಮೇಲಾಗೋಯ್ತು. ದಿಕ್ಕಿಲ್ಲದ ಅರ್ಚಕನ ಜಾಗಕ್ಕೆ ಇವನನ್ನು ಕೂಡ್ಸೋಣ ಅಂತ ನೀನ್ ಅಂದ್ಕೊಂಡ್ರೆ ಅದೂ ಮಣ್ಪಾಲಾಗೋಯ್ತು ಬುತ್ತಯ್ಯ. ಕವಣೆಯಲ್ಲಿಟ್ಟ ಕಲ್ಲು ಗುರಿ ಮುಟ್ಟೋಕ್ಕೂ ಮುಂಚೆ ಚಪ್ಪಾಳೆ ತಟ್ಟಿ ಹಕ್ಕಿನೇ ಹಾರಿಸ್ಬಿಟ್ನಲ್ಲ ನನ್ ಮಗ. ಅವನಿರಬಾರ್ದು.